ಅನೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ರಾಜ್ಯಾಧ್ಯಕ್ಷರು ಈ ಥರ ಸಮಾವೇಶದಲ್ಲಿ ಎಲ್ಲೂ ಕೂಡ ನಾವು ನಮ್ಮ ಪಾರ್ಟಿಯ ಕೇಂದ್ರ ಚುನಾವಣಾ ಸಮಿತಿ ಸೆಂಟ್ರಲ್ ಪಾರ್ಲಿಮೆಂಟರಿ ಬೋರ್ಡ್ ಅಂತ ನಾವು ಕರಿತೀವಿ. ಹೆಸರು ಅವರು ಘೋಷಣೆ ಮಾಡ್ತಾ ಬಿಟ್ಟರೆ ಇನ್ನು ನಮ್ಮ ರಾಜ್ಯದಲ್ಲಿ ಕೂಡ ಹೆಸರು ಘೋಷಣೆ. ಇಲ್ಲಿ ನಮ್ಮ ಮಧ್ಯ ಕರ್ನಾಟಕ ಚಿತ್ರದುರ್ಗ ಜಿಲ್ಲೆಯಲ್ಲಿ ಏಕೈಕ ಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆ ಅಂತ ಹೇಳ್ತಿದ್ರೆ, ಇದ್ರೊಳಗಡೆ ಏನಾದರೂ ಬೇಸರಕ್ಕೋಸ್ಕರ ಈಗ ಅವರು 6 ತಿಂಗಳಿಂದ ಹುಡುಕಾಟ ನಡೀತಿದೆ, ಅಭ್ಯರ್ಥಿಗಳನ್ನ ನಾವು ಗೊಂದಲದಲ್ಲಿದ್ದರೆ ಬಿಜೆಪಿಯವರು ಎಲ್ಲೋ ಒಂದು ಸರಿ ಕಾಂಗ್ರೆಸ್ ಶಾಸಕರಿಗೆ ಗೊಂದಲ ಆಗಿಬಿಟ್ಟಿದೆ, ಅಭ್ಯರ್ಥಿ ಹುಡುಕಾಟದಲ್ಲಿ ತೊಡಗಿದ್ದಾರೆ, ಬಿಜೆಪಿಯಲ್ಲಿ ಕಳೆಗುಂದುತ್ತಿದೆ ಅಂತೇಳಿ ಅಭಿಪ್ರಾಯಗಳಿದೆ. ಬಿಜೆಪಿ ಕಳೆಗುಂತಿದೆಯೋ ಅಥವಾ ಇನ್ನೂ ಕಳೆ ಜಾಸ್ತಿ ಆಗ್ತಿದೆ ನಾಳೆ ನೀವು ಜನ ನೋಡಿದ ಮೇಲೆ ಗೊತ್ತಾಗುತ್ತೆ. ನಾವು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸಾರಿ ಬಿಜೆಪಿಯನ್ನು ಗೆಲ್ಲಿಸಲೇಬೇಕು ಅಂತ ನಮ್ಮ ನಾಯಕರಿಗೆಲ್ಲ ಹಾಗೆ ನಿಶ್ಚಯ ಮಾಡಿದ್ದಾರೆ. ನಮ್ಮ ಸ್ಥಳೀಯವಾಗಿರುವಂಥ ನಮ್ಮ ಎಲ್ಲ ಮುಖಂಡರು ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಬರುವಂಥ ದಿನದಲ್ಲಿ ಏನು ಅಭ್ಯರ್ಥಿಯನ್ನು ಪಾರ್ಟಿ ಘೋಷಣೆ ಮಾಡುತ್ತಾ ಎಲ್ಲರೂ ಒಮ್ಮತದಿಂದ ಚುನಾವಣೆಯನ್ನು ಮಾಡ್ತೇವೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಬಿಜೆಪಿಯ ಕಾರ್ಯಕರ್ತರು ಮತ್ತು ಮತದಾರರು ಈ ಸಾರಿ ಚಳ್ಳಕೆರೆಗೆ ಬಿಜೆಪಿಗೆ ಆಶೀರ್ವಾದ ಮಾಡೋದಕ್ಕೆ ಸಿದ್ಧ ಆಗಿದ್ದಾರೆ. ನಾವು ಅದನ್ನು ಖಂಡಿತ ನಾವು ಮಾಡಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಚಳ್ಳಕೆರೆಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಚಳ್ಳಕೆರೆಯನ್ನು ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡೋದಕ್ಕೋಸ್ಕರ ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಮಾಡ್ತಾರೆ. ರಾಮುಲು ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ, ಈಗೇನು ಅದು? ಮಾನ್ಯ ರಾಮುಲು ಅವರು ಈಗಾಗಲೇ ಅವರು ಅಭಿವೃದ್ಧಿ ಮಾಡಿರೋದ್ರ ಬಗ್ಗೆ ಪಟ್ಟಿಯನ್ನೇ ಬಿಡುಗಡೆ ಮಾಡಿದ್ದಾರೆ. ನಾವು ಎಷ್ಟು ಅನುದಾನ ತಂದಿದ್ದೀವಿ, ಎಷ್ಟು ಸರ್ಕಾರಿ ಯೋಜನೆಗಳನ್ನು ಕೊಟ್ಟಿದ್ದೀವಿ ಅಂತೇಳಿ ಯಾರು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೋಗಿ ಒಂದ್ಸರಿ ನೋಡ್ಕೊಂಬರ್ಲಿ ಅವ್ರು ಇನ್ನೇನು ತಂದಿದ್ದಾರೆ ಅಂತೇಳಿ. ಚಳ್ಳಕೆರೆ ಟೌನ್, ಮೊಳಕಾಲ್ಮೂರು ಟೌನಲ್ಲಿ ಇದುವರೆಗೂ 70 ವರ್ಷ ಸ್ವತಂತ್ರ ಬಂದಾಗಿಂದನೂ ಕೂಡ ಟೌನಲ್ಲಿ ಒಂದು ರಸ್ತೆ ಅಗಲೀಕರಣ ಆಗೋಂಥ ಕೆಲಸ ಆಗಿರಲಿಲ್ಲ. ಇವತ್ತು ಇಡೀ ಮೊಳಕಾಲ್ಮೂರು ಪಟ್ಟಣದಲ್ಲಿ ರಸ್ತೆ ಅಗಲೀಕರಣದ ಜಜ್ಜತೆಗೆ ಹೊಸ ಹಾಸ್ಟೆಲ್ ಕಟ್ಟಡ ಉದ್ಘಾಟನೆಗಳನ್ನ ನಾವೇ ಹೋಗಿ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಯಾರು ಆ ರೀತಿ ಒಂದು ರೀತಿ ಏನೋ ಆಧಾರ ಇಲ್ಲದಾರೆ ಆರೋಪಗಳು ಮಾಡ್ತಾ ಇದ್ದಾರೆ, ಅವ್ರ ಹತಾಶ ಮನೋಭಾವನೆಗಳು ಈ ಥರ ಮಾತಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ರಾಮುಲು ಅವರು ಕೆಲಸ ಮಾಡ್ತಿರೋ ನೋಡಿ ಸಹಿಸೋಕ್ಕಾಗ್ತಿರ ಅಂತ ಆ ಥರ ಮಾಡ್ತಾರೆ. ವಿರಾಟ್ ಸಮಾವೇಶದಲ್ಲಿ 10 ಲಕ್ಷ ಜನ ಸೇರಿಸ್ಕೊಳ್ತೀವಿ, ಕೇವಲ 8 ಲಕ್ಷ ಜನ ಸೇರಿಸ್ಕೊಳ್ಳೋಣ. ನೀವು ಸ್ವತಃ ಬಳ್ಳಾರಿಗೆ ಬಂದಿದ್ದೆ ಗೊತ್ತಾಗಿರೋದು, ನಾನು ಆ ಕಾರ್ಯಕ್ರಮದ ವ್ಯವಸ್ಥೆ ದೃಷ್ಟಿಯಿಂದ ಇದ್ದೆ. ಕಳೆದ 10 ದಿವಸದಿಂದ ನಾನು ಬಳ್ಳಾರಿಲೇ ಇದ್ದೆ. ನಿನ್ನೆ ಸುಮಾರು 15-20 ಕಿಲೋಮೀಟ್ರ್ ಬಸ್ಗಳು ಸಿಟಿ ಒಳಗಡೆ ಬರೋಕ್ಕಾಗ್ತಾ ಇರೋದಂತೆಯಲ್ಲಿ ಎಲ್ಲ ರಸ್ತೆಗಳು ಬಳ್ಳಾರಿಗೆ ಬರೋಂಥ ಎಲ್ಲ ರಸ್ತೆಗಳು ಟ್ರಾಫಿಕ್ ಜಾಮ್ ಆಗಿತ್ತು. ನಾವೇ ಇಲ್ಲಿ ಅಲ್ಲಿ ತಿಂಡಿ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಚಳ್ಳಕೆರೆಯಲ್ಲೇ ಸುಮಾರು 3,000 ಜನಕ್ಕೆ ತಿಂಡಿ ಮಾಡಿಸಿದ್ದೀವಿ, ಹಿರಿಯೂರ ಮೇಲೆ ಒಂದು 5,000 ಜನಕ್ಕೆ ತಿಂಡಿ ಮಾಡಿಸಿದ್ದೀವಿ. ಹಾಗಾಗಿ ಚಳ್ಳಕೆರೆ ನಮ್ಮ ಬಳ್ಳಾರಿಯ ಸಮಾವೇಶಕ್ಕೆ, ಎಸ್ ಟಿ ಸಮಾವೇಶಕ್ಕೆ ಅಭೂತಪೂರ್ವವಾದಂಥ ಯಶಸ್ಸು ಸಿಕ್ಕಿದೆ. ಮತ್ತು ಜನರ ಸ್ಪಂದನೂ ಕೂಡ ಅದೇ ರೀತಿ ಇದೆ. ನಮ್ಮ ನಾಯಕರ ಪ್ರತಿಯೊಂದು ಮಾತಿಗೂ ಕೂಡ ಅಲ್ಲಿ ಬಂದಂಥ ದೊಡ್ಡ ಜನಸ್ತಮ ಇವತ್ತು ಅತ್ಯಂತ ಹರ್ಷವನ್ನು ವ್ಯಕ್ತಪಡಿಸುವಂಥ ಕೆಲಸ ಆಗಿದೆ. ಕಾಂಗ್ರೆಸ್ನವರಿಗೆ ಇದನ್ನು ಯಾವುದನ್ನು ಕೂಡ ನೋಡಿ ತಡ್ಕೊಳಕ್ಕಾಗ್ದಿಲ್ಲ ಅಂತ ಈ ರೀತಿಯಾದ ಸುಳ್ಳು ಅಪಪ್ರಚಾರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜನಸಂಕಲ್ಪ ಯಾತ್ರೆಯಲ್ಲಿ ನಮ್ಮ ಚಳ್ಳಕೆರೆಗೆ ನಮ್ಮ ಬಯಲುಸೀಮೆ ಇಂಥ ಪ್ರದೇಶಕ್ಕೆ ಸೀಮರು ನಾಳೆ ಭೇಟಿ ಕೊಡ್ತಾರೆ, ಇಂಥ ಸಂದರ್ಭದಲ್ಲಿ ನಮ್ಮ ಚಳ್ಳಕೆರೆ ಜನ ಏನು ನಿರೀಕ್ಷೆ ಮಾಡಬಹುದು ಸೀಮರಿಂದ? ನೋಡಿ, ಈಗಾಗಲೇ ಚಳ್ಳಕೆರೆ ಜನರ ಬಹುನಿರೀಕ್ಷಿತ ಬಹು ವರ್ಷಗಳ ಬೇಡಿಕೆಯಾದಂಥ ನೀರಾವರಿಗೆ ಸಂಬಂಧಪಟ್ಟಂತೆ ಅನೇಕ ಯೋಜನೆಗಳಾಗಿದೆ. ಚಳ್ಳಕೆರೆ ಭಾಗದ ಅತಿ ಹೆಚ್ಚು ಕೆರೆಗಳನ್ನು ತುಂಬಿಸುವಂಥ ಪ್ರಪೋಸಲ್ ಕೂಡ ಸರ್ಕಾರದಿಂದ ಆಗಿದೆ. ಇವತ್ತು ಚಳ್ಳಕೆರೆಯಲ್ಲಿ ಅನೇಕ ದಶಕಗಳಿಂದ ನೀರನ್ನು ಕಾಣದೇ ಇರುವಂಥ ಕೆರೆಗಳಲ್ಲಿ ತುಂಬಿರುವಂಥ ಕಾರಣ ಎಲ್ಲವೂ ಕೂಡ ಬಿಜೆಪಿ ಸರ್ಕಾರದ ಪ್ರಯತ್ನ, ಮಾನ್ಯ ಮುಖ್ಯಮಂತ್ರಿಗಳು ನೀರಾವರಿ ಸಚಿವರಾದಂಥ ಅವರ ಮುಂದಾಲೋಚನೆಯ ಕಾರಣಕ್ಕೋಸ್ಕರ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಚಳ್ಳಕೆರೆಯನ್ನು ನಾವು ಕೈಗಾರಿಕಾ ನಗರಿಯಾಗಿ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಮತ್ತು ಚಳ್ಳಕೆರೆಯಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನ ಯುವಕರಿಗೆ ಉದ್ಯೋಗಾವಕಾಶ ಇರುವಂಥ ಕಾರಣ ಮತ್ತು ಇದೊಂದು ವಿಜ್ಞಾನ ನಗರಿ ಆಗಿರುವಂಥ ಕಾರಣ ಇನ್ನೂ ಅನೇಕ ದೊಡ್ಡ ದೊಡ್ಡ ಸಂಸ್ಥೆಗಳು ಬಂದು ಇಲ್ಲಿ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬೇಕು ಮತ್ತು ಇಲ್ಲಿಂದ ಹೈವೇ ಮುಂದೆ ಮತ್ತು ಪಾವಗಡದ ಮೂಲಕ ಹೋಗಬೇಕಾಗಿರುವಂಥ ಹೈವೇ ಚಿತ್ರದೂರ್ಗದಿಂದ ಅನಂತಪುರಕ್ಕೆ ಹೋಗುವಂಥ ಹೈವೇಯನ್ನು ಕೂಡ ಮಾಡಿಸುವಂಥ ನಿಟ್ಟಿನಲ್ಲಿ ಅದಕ್ಕೆ ಬೇಕಾಗಿರೋಂಥ ಸಿದ್ಧತೆ ನಡೀತಾ ಇದೆ. ಅದೆಲ್ಲವೂ ಕೂಡ ಆದರೆ ಚಳ್ಳಕೆರೆ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಪರಿವರ್ತನೆಯನ್ನು ಕಾಣುವಂಥದ್ದು. ಸರ್, ಆಕಾಂಕ್ಷೆಗಳ ಪಟ್ಟಿ ಜಾಸ್ತಿ ಇದೆ ನಿಮ್ಮಲ್ಲಿ, ಟಿಕೆಟ್ ಯಾರಿಗೆ ಆಗಿದೆ? ಬಿಜೆಪಿಯಲ್ಲಿ ಆಕಾಂಕ್ಷೆಗಳ ಪಟ್ಟಿ ಜಾಸ್ತಿ ಆಗ್ತಾ ಇದೆ, ಯಾರಿಗೆ ಟಿಕೆಟ್ ಆಗುತ್ತೆ ಅಂದ್ರೆ ಗೆಲ್ತೀವಿ ಅಂತ ತಾನೇ ಬರ್ತಾ ಇದಾರೆ. ಅಲ್ಲ ಸರ್, ಸೋಲ ಪಕ್ಷದಿಂದ ಯಾರು ಟಿಕೆಟ್ ಕೇಳ್ತಾರೆ? ಅಲ್ಲ ಸರ್, ಯಾರಾಗುತ್ತೆ ಅನ್ನೋದು ನಿಮಗೆ? ಯಾ ಗೆಲ್ಲ ಅಂತ ಅವ್ರಿಗೆ ಟಿಕೆಟ್ ಕೊಡ್ತೀವಿ ನಾವು. ಸರ್, ಮೊದಲನೇದಾಗಿ ಜಿಲ್ಲಾಧ್ಯಕ್ಷ, ನಿನ್ನೆ ನಡೆದಂತ ಎಸ್ ಟಿ ವಿರಾಟ್ ಸಮಾವೇಶದಲ್ಲಿ ಒಬ್ಬ ಮೃತಪಟ್ಟಿದ್ದಾರೆ, ಒಬ್ಬರು ಸಾವಿಗೆ ಬಸ್ಸಿನ ಪ್ರಯಾಣದಲ್ಲಿ. ಇದರಲ್ಲಿ ಯಾವುದು ಬಿಜೆಪಿ ಮುಖಂಡರಾಯಿತು ಮತ್ತು ಪ್ರಮುಖ ವರ್ಷ ಯಾರು ಕೂಡ ಬಂದು ಸಾಂತ್ವನ, ಕನಿಷ್ಠ ಸಾಂತ್ವನ ಹೇಳಿಲ್ಲ, ಪರಿಹಾರ ಕೊಟ್ಟಿಲ್ಲ, ಈ ರೀತಿ ಇದ್ರ ಬಗ್ಗೆ ಅವರು ಅವಳಲ್ಲಿ ವ್ಯಕ್ತಪಡಿಸ್ತಾರೆ, ಇದ್ರ ಬಗ್ಗೆ ನೀವು ಹೇಳ್ತೀರಿ? ನನಗೆ ಖಂಡಿತ ಮಾಹಿತಿ ಇಲ್ಲ. ನಿನ್ನೆ ಬೇಗ ಅಲ್ಲಿಂದ 4 ಗಂಟೆಗೆ ಹೊರಟೆ ನಾನು ಇಲ್ಲಿ ಕಾರ್ಯಕ್ರಮ ದೃಷ್ಟಿಯಿಂದ ಇಲ್ಲಿಗೆ ಬರಬೇಕು ಅಂತೇಳಿ. ಆ ಥರದ್ದು ಏನಾರು ಇದ್ದರೆ ನಾವು ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸಿ ಅವ್ರಿಗೆ ಸ್ವಂತವಾಗಿ ಅಂತ ಹೇಳುವಂಥ ಕೆಲಸವನ್ನು ಖಂಡಿತ ಮಾಡ್ತೀವಿ. ಮತ್ತು
ನಿಧನ ಆಗಿರುವಂಥ ಕುಟುಂಬದ ಜೊತೆಗೆ ಬಿಜೆಪಿ ಸದಾ ನಿಲ್ಲುತ್ತೆ. ನಾವು ಕಳೆದ ಸಾರಿನೂ ಕೂಡ ಇದೇ ರೀತಿ ಯಾವುದೋ ಒಂದು ಸಮಾವೇಶದಲ್ಲಿ ನಮ್ಮ ಕಾರ್ಯಕರ್ತರ ಅಪಘಾತ ಅಂತ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಅವ್ರ ಮನೆಗೆ ಹೋಗಿ ಅವ್ರಿಗೆ ಸ್ವಂತನಾಗಿ ಮಾಡಿದ್ದು ನಾವು ಯಾವುದೇ ರೀತಿ ಅವರಿಗೆ ನೋವಾಗದೆ ಜನಸಂಕಲ್ಪ ಯಾತ್ರೆಗೆ ಒಂದು ಕರೆ ಕೊಡ್ತೀವಿ. ನಮ್ಮ ಜಿಲ್ಲಾಧ್ಯಕ್ಷರು ಕೊಡ್ತಾರೆ, ನಾನೇ ಎಲ್ಲ ಕೊಟ್ಟರೆ ಅವರು ಕೊಡ್ತಾರೆ. ಜಿಲ್ಲಾಧ್ಯಕ್ಷರು